आत्मीय विद्यार्थी मान्यवान बंधुगळे कनसु मत्तु संदेश गद्य पाठव अभ्यास अंद्रे मनुष्यनिगे ओंदु कनसु इरबेकु आ कनसन्नु ननसागबेकंद्रे सतत प्रयत्न माडबेकु अंदाग नम्म कनसन्नु ननसागक्के साध्यद अन्नुवंतद्दु नावु इल्लि अर्थ माड्कोळ्ळोणा कनसु काणबेकु कंड कनसिगे तक्कंते ಪ್ರಯತ್ನವಾಗಬೇಕು ಅಂದಾಗ ನಾವು ಇಟ್ಕೊಂಡಂತ ಆ ಗುರಿ ಕನಸು ಏನಂತ ಅದು ಈಡೇರಲಿಕ್ಕೆ ಸಾಧ್ಯ ಅದ ಬರೀ ಕನಸು ಕಂಡ ಪ್ರಯತ್ನ ಏನು ಇದ್ದಿತ್ತಲ್ಲ ಅಂದ್ರೆ ಅದು ಕನಸು ವ್ಯರ್ಥ ಆಗ್ತದೆ ಅದಕ್ಕಾಗಿ ಅಂಬೇಡ್ಕರ್ ಇದು ಸಾರಿ ಅಬ್ದುಲ್ ಕಲಾಂ ಅವ್ರು ಹೇಳ್ತಾರ ಮನುಷ್ಯ ಕನಸು ಕಾಣಬೇಕು ನಾನು ಇಂಥ ವ್ಯಕ್ತಿ ಆಗಬೇಕು ಇಂಥದನ್ನು ಸಾಧನೆ ಮಾಡಬೇಕು ನಾನು ಹಿಂಗೆ ಮುಂದೆ ಬರಬೇಕು ಅನ್ನೋಂಥ ಕನಸು ಕಾಣಬೇಕು ಗುರಿ ಇಟ್ಕೋಬೇಕು ಆ ಇಟ್ಕೊಂಡಂತ ಗುರಿ ತಕ್ಕಂತೆ ಪ್ರಯತ್ನ ಮಾಡಬೇಕು ಅಂದಾಗ ಮನುಷ್ಯ ಸಾಧಕ ಆಗ್ತಾನೆ ಅನ್ನುವಂಥದ್ದು ಇಲ್ಲಿ ತಿಳ್ಕೊಳ್ಳುವಂಥದ್ದು ಅವರಿಗೆ ಒಂದು ಕನಸು ಬಿದ್ದಿತ್ತು ಮರಳುಗಾಡಿನಲ್ಲಿ ಇದ್ರು ವಿಶಾಲವಾದಂಥ ಮರಳುಗಾಡು ಸುತ್ತೆಲ್ಲ ಮರಳುಗಾಡು ಅಂಥ ಮರಳುಗಾಡು ಪ್ರದೇಶದಲ್ಲಿ ಇವರದಾರೆ ಅಂಥ ಸಂದರ್ಭದಲ್ಲಿ ಇವರು ಸುತ್ತಮುತ್ತ ಐದು ಜನ ಮಹಾನ್ ವ್ಯಕ್ತಿಗಳು ಬಂದು ನಿಂತ್ಕೊಂಡು ಬಿಟ್ಟಾರೆ ಆ ಐದು ಜನ ಮಹಾನ್ ವ್ಯಕ್ತಿಗಳು ಗಾಂಧಿ ಆಗಿರ್ಬೋದು ಅಶೋಕ ಆಗಿರ್ಬೋದು ಆಮ್ಯಾಗ ನಿಜಕ್ಕೂ ಅವ್ರಿಗೆ ಆಶ್ಚರ್ಯ ಆಯಿತು ಗಣೇಶನಲ್ಲಿ ಇಂಥ ಮಹಾನ್ ವ್ಯಕ್ತಿಗಳು ಒಂದು ನಾನು ಆರಾಧಿಸುವಂಥವ್ರು ನನ್ನ ಹಿಂದೆ ನನ್ನ ಬಲ್ಲಿ ಬಂದಿರ್ತಾರಲ್ಲಪ್ಪ ಅಂಥೇಳಿ ಇವರಿಗೆ ಎಷ್ಟೋ ಒಂದು ಖುಷಿಯನ್ನು ಅನ್ನಿಸ್ತು ಗಾಂಧಿ ಐನ್ಸ್ಟೀನ್ ಚಕ್ರವರ್ತಿ ಅಶೋಕ ಅಬ್ರಹಾಂ ಲಿಂಕನ್ ಕ್ಯಾಲಿಫೋರ್ಮರ್ ಹಲವಾರು ಜನ ಇವರು ಸುತ್ತಮುತ್ತ ನಿಂತ್ಕೊಂಡಿದ್ರು ಹಾಗೆ ಸಣ್ಣಾಗಿ ಗಾಳಿ ಕೂಡ ಬೀಸ್ತಾ ಇತ್ತು ಈಗ ಇದನ್ನು ನಾವು ಓದ ಒಂದು ಅವಧಿಯೊಳಗೆ ಇಷ್ಟೊಂದು ತಿಳ್ಕೊಂಡಿದ್ದೆವು ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಒಂದು ಕನಸಿಗಿಂತ ಎಷ್ಟೋ ಹೆಚ್ಚು ಸ್ಫುಟವಾದ ಅನುಭವದಲ್ಲಿ ನಾನು ನನ್ನನ್ನು ಒಂದು ಮರುಭೂಮಿಯಲ್ಲಿ ಕಂಡೆ ಅವರು ಒಂದು ಮರುಭೂಮಿಯೊಳಗೆ ಇದ್ದರು ಕನಸು ಬಿದ್ದಿತ್ತು ಆ ರೀತಿ ಎತ್ತ ನೋಡಿದರೆ ಬರೀ ಮರಳು ಮೈಲು ಮೈಲುಗಟ್ಟಲೆ ಮರಳಿತ್ತು ದೂರ ದಿಗಂತದವರೆಗೂ ಆಗಸ್ಟ್ನಲ್ಲಿ ಪೂರ್ಣಚಂದ್ರ ಮರಳುಗಾಡಿನುದ್ದಕ್ಕೂ ಹಾಲುಗಳ ತಿಂಗಳು ಆ ಐವರು ಮಹಾನ್ ಪುರುಷರು ಮಹಾತ್ಮ ಗಾಂಧಿ ಆಲ್ಬರ್ಟ್ ಐನ್ಸ್ಟೀನ್ ಚಕ್ರವರ್ತಿ ಅಶೋಕ್ ಅಬ್ರಹಾಂ ಲಿಂಕನ್ ಮತ್ತು ಕ್ಯಾಲಿಫೋರ್ಮರ್ ಇವರು ಸುತ್ತುವರು ನಿಂತ್ಕೊಂಡ್ಬಿಟ್ಟಿದ್ರು ಗಾಂಧೀಜಿ ಇವರು ಎ ಪಿ ಜೆ ಅಬ್ದುಲ್ ಕಲಾಂ ಕನಸನ್ನು ಸ್ವಿಂಗ್ ಎಂದು ಬೀಸುತ್ತಿದ್ದ ಹಿತವಾದ ಗಾಳಿ ಅವರ ದಿರಸುಗಳೆಲ್ಲ ಅಲ್ಲಾಡ್ತದೆ ಮೈ ಮೇಲೆ ತಟ್ಟಿರ್ತಕ್ಕಂಥ ಬಟ್ಟೆ ಆ ಕಡೆ ಕಡೆ ಅಲ್ಲಾಡುತ್ತಿತ್ತು ಗಾಳಿ ಘನ ಗಾಂಭೀರ್ಯದ ಸಾಕಾರ ಮೂರ್ತಿ ಚಕ್ರವರ್ತಿ ಅಶೋಕನ ಪಕ್ಕದಲ್ಲೇ ನಿಂತಿದ್ದೆ ನಾನು ಅಶೋಕರ ಪಕ್ಕದಲ್ಲೇ ಇವರು ನಿಂತ್ಕೊಂಡಿದ್ದರು ಯಾರು ಎ ಪಿ ಜೆ ಅಬ್ದುಲ್ ಕಲಾಂ ಅವನೆದರಿಂದ ತೀರಾ ಕುಬ್ಜನಂತೆ ಅವರೆದರು ಇವರು ಬಹಳ ಕುಳ್ಳನ ತರ ಕಾಣಿಸ್ತಿದ್ರು ಅಶೋಕ ಎರಡು ಬಗ್ಗೆ ಬದುಕು ಸಾಗಿಸಿದವರು ಅಶೋಕ ಎರಡು ರೀತಿಯಾದಂಥ ಬದುಕನ್ನು ನಡೆಸ್ಕೊಂಡು ಹೋದಂಥ ಸಾಗಿಸಿದಂಥ ಒಂದು ನಿರ್ದಯ ಆಕ್ರಮಣಕಾರನಾಗಿ ಹಾಗೂ ಇನ್ನೊಂದು ದಯಾಮಯ ಆಡಳಿತಗಾರನಾಗಿ ಒಂದು ಆಕ್ರಮಣಕಾರನಾಗಿ ಬಹಳ ಕ್ರೂರಿಯಾದಂಥ ಜೀವನ ಮಾಡಿದಂಥವ ಇನ್ನೊಂದು ದಯಾಮಯ ಆಡಳಿತಗಾರನಾಗಿ ಬಹಳ ಮಮಕಾರ ಕರುಣೆ ಪ್ರೀತಿಯಿಂದ ಜೀವನ ನಡೆಸಿದಂಥ ನನ್ನ ಬಳಿ ನಿಂತಿದ್ದ ಅಶೋಕ ಆಗತಾನೆ ದಿಗ್ವಿಜಯ ಸಾಧಿಸಿ ಮನೆ ಬಂದಂತಿದ್ದ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಬಳಿ ನಿಂತಿದ್ದ ಅಶೋಕ ಅದೇ ತಾನೇ ದಿಗ್ವಿಜಯ ಸಾಧಿಸಿ ಬಂದು ನಿಂತ್ಕೊಂಡಿದ್ದ ಆದರೆ ವಿಜಯಕ್ಕೆ ಭಾರಿ ಬೆಲೆ ತೆತ್ತಿದ್ದ ವಿಜಯನ್ನು ಸಾಧಿಸಿದ್ದ ಅದಕ್ಕೆ ಬಹಳ ಬೆಲೆ ಕಟ್ಟಬೇಕಾಗಿತ್ತು ಬೆಲೆ ತೆತ್ತಿದ್ದ ಪಶ್ಚಾತ್ತಾಪ ಆಗಿತ್ತು ಜಯಕ್ಕಾಗಿ ಸಹಸ್ರಾರು ಜನರ ಆಹುತಿ ಪಡೆದಿದ್ದ ಗೆಲ್ಲಬೇಕಾಗಿತ್ತಂದ್ರೆ ಮತ್ತು ಯುದ್ಧ ಅಂದ್ರೆ ಸುಮ್ಮನೆ ಸಾಮಾನ್ಯ ಅಲ್ಲ ನೋಡ್ರಿ ಎಷ್ಟೋ ಲಕ್ಷಾಂತರ ಜನ ಕೈ ಕಾಲು ಕಳ್ಕೋತಾರ ಪ್ರಾಣ ಕಳ್ಕೋತಾರ ಏನೇನೋ ಆಗ್ತದೆ ಯುದ್ಧ ಅಂದ್ರೆ ನಂತರ ಬಹಳ ಗೌರವವಾದಂಥದ್ದು ಆ ಕಳಿಂಗ ಸಮರ ಕಡಿಮೆ ಎಂದು 3 ಲಕ್ಷ ಜನ ಬಲಿ ತೆಗೆದುಕೊಂಡಿತ್ತು ಅಷ್ಟೇ ಸಂಖ್ಯೆ ಜನ ತಮ್ಮ ಅಂಗಾಂಗಗಳನ್ನು ಕಳೆದುಕೊಂಡಿದ್ರು ಆ ಮರಳುಗಾಡಿನ ಎಲ್ಲರೂ ಚಕ್ರವರ್ತಿ ಅಶೋಕನ ದಿಟ್ಟಿಸಿ ನೋಡ್ತಾ ಇದ್ರು ಅಂತ ಕ್ರೂರಿ ಅಶೋಕನನ್ನ ಎಲ್ಲರೂ ದಿಟ್ಟಿಸಿ ಸಂದೇಶವನ್ನು ನೋಡ್ತಾ ಇದ್ರು ಅಷ್ಟರಲ್ಲಿ ಅಶೋಕ ಮಂಡಿಯವರು ಕುಳಿತು ಯುದ್ಧ ಕವಚ ಮತ್ತು ಕಿರೀಟವನ್ನು ಕಳಿಸಿಟ್ಟ ಅಷ್ಟರೊಳಗೆ ಮಂಡಿಯವರು ಕೂತು ಬಿಟ್ಟ ಕೂತು ಆ ಯುದ್ಧ ಕವಚ ಏನಿತ್ತಲ್ಲ ಅದನ್ನು ಬಿಚ್ಚಿಟ್ಟ ಮತ್ತೆ ಮೀನು ಕಿರೀಟವನ್ನು ಕೂಡ ಕೆಳಗಿಟ್ಟ ಆತನ ಮುಖ ಯಾಕೋ ಕಳೆಗೊಂದಿತ್ತು
ಅವನ ಮುಖ ಹೆಂಗಿತ್ತಂದ್ರೆ ಕಳೆ ಬಂದಿತ್ತು ಒಂದು ರೀತಿ ಲಕ್ಷಣ ಇಲ್ಲ ಅಂತರ ಆಗಿ ಅಸಂಖ್ಯ ಜನರ ಸಾವು ನೋವಿನಿಂದ ಆತ ಚಿಂತಿತನಾದಂತೆ ಕಂಡು ಬರುತ್ತಿತ್ತು. ಅಸಂಖ್ಯಾತ ಜನರು ಸತ್ತಿದ್ರು, ಸುಮಾರು 3 ಲಕ್ಷ ಜನ ಸತ್ತಿದ್ರು, ಕೈಕಾಲು ಕಳ್ಕೊಂಡಿದ್ರು. ಅದರಿಂದ ಏನೋ ನಿಮಗೆ ಟೆನ್ಷನ್ ಆಗಿಬಿಟ್ಟಿತ್ತು, ಚಿಂತೆ ಕಾಡ್ತಾ ಇತ್ತು, ಕೊರಗ್ತಾ ಇದ್ದ. ಚಕ್ರವರ್ತಿ ಅಶೋಕ ಹಾಗೆ ಕುಳಿತು ಆಗಸಂತ ನೋಟ ಬೀರಿದ. ಹಿಂಗ್ ತಲೆಗೆ ಕುಂತಿದ್ದ ಮಂಡಿಯವ್ರಿ ಹಿಂಗ್ ಮ್ಯಾಗ ನೋಡ. ಮಂತ ಪ್ರಕಾಶ ಬೀರುತ್ತಿದ್ದ ಪ್ರಶಾಂತ ಪೂರ್ಣಚಂದ್ರನನ್ನು ಕಂಡ. ಆಕಾಶದಲ್ಲಿ ಆಗತಾನೆ ಲಕಲಕ ಹೊಳೆಯುವಂತಹ ಪೂರ್ಣಚಂದ್ರ, ಅರ್ಧ ಚಂದ್ರ ಕಾಣ್ತಾ ಇದ್ದಿಲ್ಲ, ಪೂರ್ಣಚಂದ್ರವನ್ನು ಬೆಳಕಿದ್ದು. ಅದನ್ನು ನೋಡು, ತಾಯಿ ಧರಣಿಯ ಮೇಲೆ ದೇವರ ಕೃಪಾ ದೃಷ್ಟಿ ಹರಿಯುತ್ತಿದ್ದುದನ್ನು ಕಂಡ. ಈ ಭೂಮಿ ಮ್ಯಾಗ ದೇವರ ಕೃಪೆ ಅದ ಏನು ಅನ್ನುವಂಥದ್ದು ಅನ್ಕೊಂಡ. ಕೆಳಗೆ ನೋಡಿದ್ರೆ ತಾನು ಸೃಷ್ಟಿಸಿದ ಭೀಭತ್ಸ ದೃಶ್ಯ, ದೇವ್ರ ಎಂತ ಮನೆ ಕೆಲಸ ಮಾಡತಾನಾದ್ರೆ ನಾವು ಮಾನವರ ಎಂತದ್ದು ಮಾಡಿದ್ದೇವೆ. ದೇವರ ಸಕಲ ಜೀವಿಗಳು ಒಳ್ಳೆಯದನ್ನು ಬಯಸ್ತಾನೆ, ಆದ್ರೆ ನಾವು ಮಾತ್ರ ನಮ್ಮ ಸ್ವಾರ್ಥಕ್ಕಾಗಿ ಯುದ್ಧ ಕೊಲೆ ಸುಲಿಗೆ ಇವೆಲ್ಲ ರಕ್ತಪಾತ ನಾವು ಮಾಡ್ತಾ ಇದ್ದೇವೆ. ಇಂಥ ಭೀಭತ್ಸ ದೃಶ್ಯ ಇದನ್ನ ನಾವು ದೃಶ್ಯವನ್ನು ಕ್ರಿಯೇಟ್ ಮಾಡ್ತೀವಿ. ಎಲ್ಲರೂ ರಕ್ತದ ಕೋಡಿ ತನ್ನ ಕೃತ್ಯವನ್ನು ಚಕ್ರವರ್ತಿ ಅಶೋಕ ಅಸಾಧ್ಯ ಆದರೆ ಪಟ್ಟ ಅನ್ನಿಸ್ತು. ಬಹಳ ಪಶ್ಚಾತ್ತಾಪ ಆಗಿತ್ತು, ಎಂಥ ಛೇ ಎಂಥ ಕೆಲಸ ಮಾಡಿಬಿಟ್ಟು ನಾನು, ಎಷ್ಟೊಂದು ಲಕ್ಷ ಲಕ್ಷ ಜನರ ಪ್ರಾಣ ಆಹುತಿ ಪಡ್ಕೊಂಡಲ್ಲಪ್ಪ, ಇದರಿಂದ ಸಾಧಿಸಲಾದರೆ ಏನಲ್ಲ ಹೇಳಿ ಒಂದು ರೀತಿ ಫೀಲಿಂಗ್ ಆಗಿ ಮನುಷ್ಯ ಅಷ್ಟೊಂದು ನೋವಾಗಿ ಬಿಟ್ಟಿತ್ತು ಅವನಿಗೆ. ಅದಕ್ಕಲ್ಲೇ ಅವ ಎರಡು ರೀತಿಯಾದಂಥ ಬದುಕನ್ನು ಸಾಗಿಸಿದಂತ ನಾವು ತಿಳ್ಕೊಂಡಿದ್ದೆವು. ಹೌದಲ್ಲ, ಒಂದದು ಇನ್ನೂ ಒಂದೇನು ಆಕ್ರಮಣಕಾರನಾಗಿ, ಇನ್ನೊಂದು ದಯಾಮಯ ಆಡಳಿತಗಾರನಾಗಿ. ಆಕ್ರಮಣ ಅಂದ್ರೆ ಇಷ್ಟೆಲ್ಲ ಬೀಭತ್ತದ್ರು ಇದು ಮಾಡಿದ್ದ. ರಮ್ಯ ಮನೋಹರ ಮತ್ತು ಬೀಭತ್ ದೃಶ್ಯಗಳ ಸಮಾಗಮ ಆ ಕ್ಷಣದಲ್ಲಿ ಅಶೋಕನ ಕೃತ್ಯದ ಬಗ್ಗೆ ಸ್ವತಃ ನಿಸರ್ಗ ಅಸಹನೆ ವ್ಯಕ್ತಪಡಿಸುವಂತೆ ಕಂಡು ಬಂದಂತೆ. ಆ ಕ್ಷಣದಲ್ಲಿ ಅಹಿಂಸಾ ಧರ್ಮದ ಉದಯವಾಯಿತು. ಅಲ್ಲಿ ಅವನಿಗೆ ಒಂದು ವಿಚಾರ ಅಳಿತು, ಇವತ್ತಿಗೆ ನಾನು ಈ ಯುದ್ಧವನ್ನು ಬಿಟ್ಟು ಬಿಡಬೇಕು, ನಾನು ಅಹಿಂಸಾವಾದಿ ಆಗಬೇಕು, ಯಾವುದೇ ಹಿಂಸೆಯನ್ನು ಮಾಡಬಾರ್ದು, ಯಾವುದೇ ಪ್ರಾಣಿಗಳ ಬಗ್ಗೆ ತುಂಬ ಮಾಡಬಹುದು ಅಂತೇಳಿ ಅವನ ಮನಸ್ಸಿನಲ್ಲಿ ಬಂದ್ಬಿಡ್ತು, ನಾನು ಅಹಿಂಸಾವಾದಿ ಆಗಬೇಕು. ಆಮೇಲೆ ಚಕ್ರವರ್ತಿ ಅಶೋಕ ದೇವರ ಆದೇಶವನ್ನು ಶಿರಸಾವಹಿಸಿದ, ದೇವರ ಆದೇಶವನ್ನು ಶಿರಸಾವಹಿಸಿ ಪಾಲಿಸಿದ, ಒಪ್ಕೊಂಡ. ಅಹಿಂಸಾ ಪರಮ ಧರ್ಮ ಸಿದ್ಧಾಂತದ ಮೂಲಕ ಮಾನವ ನಡುವಣ ಪ್ರೀತಿಯ ಮಹತ್ವವನ್ನು ಸಾರುವ ಅವತ್ತಿನಲ್ಲಿ ಅಶೋಕ ಅಂತ ಒಂದು ಏನದ ಆಕ್ರಮಣ ಜೀವನವನ್ನು ಬಿಟ್ಟು ಬಹಳ ದಯಾಮಯ ಜೀವನವನ್ನು ಸಾಗಿಸಕ ಅಂದಿನಡಲೆ ಪ್ರಾರಂಭ ಮಾಡಿದ ಅನ್ನುವಂಥದ್ದು. ಅದಕ್ಕಲ್ಲಿ ಅವನಿಗೆ ಶಾಂತಿ ಪ್ರಿಯ ಅಶೋಕ ಅಂತೇಳಿ ಈಗೆಲ್ಲ ಕರೀತಾರೆ. ಮೊದಲ ಭಾಗ ಕ್ರೂರು ಇದ್ದ ಅವನು. ನಾನು ನಿಂತಲ್ಲಿ ಒಂದು ಕ್ಷಣ ಗಂಭೀರವಾಗಿ ಯೋಚಿಸಿದೆ. ಎ ಪಿ ಜೆ ಅಬ್ದುಲ್ ಕಲಾಂ ಅವರಂತ ಅವರಿಗೆಲ್ಲ ಅಷ್ಟೊಂದು ಕೇಳ್ಕೊಂಡು ಯೋಚನೆ ಮಾಡೋದು. ಆ ಕಳಿಂಗ ಯುದ್ಧವಾದ ಏಕಾಯ್ತು, ಕಳಿಂಗ ಯುದ್ಧ ಯಾಕಾಯ್ತು? ಒಂದು ವೇಳೆ ಕಳಿಂಗ ಯುದ್ಧ ಆಗಿದ್ದ 3 ಲಕ್ಷ ಜನ ಸಹಿತ ಇರಲಿಲ್ಲ, 3 ಲಕ್ಷ ಜನಕ್ಕಿಂತ ಹೆಚ್ಚು ಜನ ಕೈಕಾಲು ಕಳ್ಕೊತಾ ಇದ್ದಿತ್ತಲ್ಲ, ಅಂಗಾಂಗಗಳು ಕಳ್ಕೊತಾ ಇದ್ದಿತ್ತಲ್ಲ, ಯಾಕಾಯ್ತಪ್ಪ ಅಂತೇಳಿ ನನಗೆ ಏನೋ ಒಂದು ಕೆಟ್ಟ ಯೋಚನೆ ತಿಳಿದು. ಮಹಾತ್ಮ ಗಾಂಧಿ, ಅಬ್ರಾಹಂ ಲಿಂಕನ್ ಮತ್ತು ಅವರಂತ ಅನೇಕ ಮಹಾಪುರುಷರ ಹತ್ಯೆ ಆದರೆ ಯಾಕಾಯ್ತು? ಮಹಾತ್ಮ ಗಾಂಧೀಜಿ ಗುಂಡಾಷ್ಟೊಂದು ಗುಡ್ಸೆ, ಅಬ್ರಾಹಂ ಲಿಂಕನ್ ಅವನಿಗೆ ಕೊಲೆ ಮಾಡೋದು ಯಾಕಾಯ್ತಂತ, ಮಹಾನ್ ಪುರುಷರ ಕೊಲೆ ಯಾಕಾಯ್ತು? ಅವರು ಈ ಸಮಾಜಕ್ಕೆ ಕೆಟ್ಟದ್ದೇನು ಬಯಸಿಲ್ಲ, ಒಳ್ಳೆಯದೇ ಮಾಡ್ಯಾರ. ರಾಜಕೀಯವಾಗಿ ಅವರ ಸಿದ್ಧಾಂತ ಬಿಂದಿದ್ರು, ಆದರೆ ಅವರ ಜೀವನ ವೈಯಕ್ತಿಕ ಜೀವನ ತಗೊಂಡಾಗ ಬಹಳ ಮೇಧಾವಿ ವ್ಯಕ್ತಿಗಳು. ಅಂಥ ವ್ಯಕ್ತಿಗಳ ಒಂದು ಬಲಿದಾನ ಯಾಕಾಯ್ತು, ಪ್ರಾಣವನ್ನು ಯಾಕೆ ತೆಗೆದಿರುವಂತ ಹತ್ಯೆ ಯಾಕಾಯ್ತು? ಆ ದೇವರು ತನ್ನ ಸೃಷ್ಟಿಯಲ್ಲಿ ಏನಾದರೂ ತಪ್ಪಿಸಿದಿರುವನೇ? ಆ ದೇವರ ತನ್ನ ಒಂದು ಸೃಷ್ಟಿ ಇದು ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಏನಾದರೂ ತಪ್ಪಾಯ್ತಾನೆ ಒಂದು ಕಡೆ, ಅಥವಾ ಎರಡನೇ ಸೃಷ್ಟಿಗೆ ಈ ಮಾನವ ಕುಲದ ನಾಶ ಅನಿವಾರ್ಯ, ಅಥವಾ ಇನ್ನೂ ಒಂದು ಒಂದು ಸೃಷ್ಟಿ ಮಾಡ್ಬೇಕಂತೇಳಿ ಈಗ ಇದ್ದಂಥವ್ರಿಗೆಲ್ಲ ನಾಶ ಮಾಡ್ಕೊತ ಹೋಗ್ಬೇಕನ್ನುವಂಥದ್ದು ಅನಿವಾರ್ಯ ಬಂದ್ರು ದೇವರಿಗೆ ಅಂತೇಳಿ. ಹೀಗೆ ಹಿತವಾದ ಆ ನಿರತ್ನೆ ಮಧ್ಯೆ ಮಹಾತ್ಮ ಗಾಂಧಿ ಮಾತನಾಡುತ್ತಾರೆ. ಇಷ್ಟರೊಳಗೆ ಏನಾಗ್ತದೆ, ಮಹಾತ್ಮ ಗಾಂಧೀಜಿಯವರು ಮಾತನಾಡಕ್ ಪ್ರಾರಂಭಿಸಿಕೊಡ್ತಾರೆ ಕನಸಿನೊಳಗೆ. ಇದೆಲ್ಲ ಕನಸೊಳಗೆ ನಡೆದಿರುವಂಥದ್ದು, ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಕನಸಿನೊಳಗೆ ನಡೆದಿರುವಂಥದ್ದು. ಅಶೋಕಂದಾಯ್ತು, ಆಮೇಲೆ ಇವರು ವಿಚಾರ ಮಾಡೋದಾಯ್ತು. ಈಗ ಗಾಂಧೀಜಿಯವರು ಮಾತಾಡ್ತಾರೆ ಏನಂದ್ರೆ, ಸ್ನೇಹಿತರೆ ನಮಗೆ ಕೇಳಿಬರುತ್ತಿರುವ ದಿವ್ಯ ಸಂದೇಶ ಆ ಸೃಷ್ಟಿ ನಿಯಮಾನಿಕ ನಮಗೆ ಏನೇ ಕೇಳಿ ಬರ್ತಾ ಇದೆಯಲ್ಲದು ಅದು ಆ ಸಂದೇಶ ಏನಂತ ಅನ್ನೋದು ಈ ಸೃಷ್ಟಿಯ ನಿಯಮಕ್ಕನ್ನೋದು
ಅಂದ್ರ ಸೃಷ್ಟಿ ನಿಯಮ ಅದು. ಇಲ್ಲಿ ನೆರೆದ ನಾವೆಲ್ಲರೂ ಭೂಗ್ರಹಕ್ಕೆ ಸೇರಿದವರಾಗಿರುವುದರಿಂದ ಇಡೀ ಮಾನವ ಕುಲಕ್ಕೆ ನಾವು ಸಂದೇಶವನ್ನು ತಲುಪಿಸಬೇಕಾಗಿದೆ. ಇಲ್ಲಿ ನಾವೆಲ್ಲ ಏನು ಸೇರಿದವಲ್ಲ, ನಾವು ಒಂದು ಸಂದೇಶವನ್ನು ಈ ಮಾನವ ಕುಲಕ್ಕೆ ತಲುಪಿಸಬೇಕಾಗಿದೆ. ನಾನಾ ಜಾತಿ ಜನಾಂಗ ಮತ ಧರ್ಮ ಭಾಷೆಗಳ ಜನರು ಶಾಂತಿ ನೆಮ್ಮದಿಯಿಂದ ಏಳಿಗೆ ಸಾಧಿಸುತ್ತಾ ಹೇಗೆ ಬಾಳಬಹುದು ಎಂಬುದನ್ನು ನಾವು ತಿಳಿಸಿಕೊಡ್ಬೇಕಾಗಿದೆ. ಈ ಸಮಾಜದ ನಾನಾ ಜಾತಿ ಧರ್ಮ ಜನರ ಭಾಷಾ ಜನರ ಅವರಿಗೆಲ್ಲ ಯಾವ ರೀತಿ ನೆಮ್ಮದಿಯಿಂದ ಶಾಂತಿ ರೀತಿಯಿಂದ ಜೀವನ ಸಾಗಿಸಬೇಕು ಅನ್ನುವಂಥದ್ದು ನಾವು ಕಲಿಸಿಕೊಡ್ಬೇಕಾಗಿದೆ. ಇವತ್ತು ಪ್ರತಿಯೊಬ್ಬರು ಆ ದೇವರು ನಮ್ಮೆಲ್ಲರೂ ವಿಶಿಷ್ಟವಾದ ದೇವನೋದಯ ಪಾಲಿಸಿದ್ದಾನೆ. ಆ ದೇವರು ನಮ್ಮ ನಿಮ್ಮೆಲ್ಲರಿಗೆಲ್ಲ ಯಾರೋ ವಿಶಿಷ್ಟವಾದದ್ದನ್ನು ಕೊಟ್ಟಾನ. ಅದನ್ನು ನಮ್ಮ ಸತ್ಕಾರ್ಯಗಳಾಗುವ ಶ್ರಮದ ಮೂಲಕ ಮಾನವ ಕುಲಕ್ಕೆ ತಲುಪಿಸಿದ್ದು ಆಗಿ ಅದು ನಮ್ಮ ಒಳ್ಳೆಯ ಕಾರ್ಯಗಳ ಮೂಲಕ ಅದನ್ನ ಮಾನವ ಕುಲಕ್ಕೆ ನಾವು ತಲುಪಿಸಿದ್ದು ಆಗಿದೆ. ಆದರೆ ಅದು ಪರಿಣಾಮ ಬೀರಿದೆ, ಎಷ್ಟು ಮಟ್ಟಿಗೆ ಪರಿಣಾಮ ಬೀರೋದು ಸಮಾಜದ ಮೇಲೆ ಅನ್ನುವಂಥದ್ದು. ಅದಕ್ಕಾಗಿ ಯಾವುದಾದ್ರೂ ದಿವ್ಯ ಸಂದೇಶ ಅಥವಾ ತತ್ವ ಇದೆಯೇ? ದೈವಿಕ ಸೌಂದರ್ಯ ಮಾನವ ಹೃದಯವನ್ನು ಪ್ರವೇಶಿಸುವಂತಾಗಬೇಕು, ಇದು ಸಾಧ್ಯವೇ ಅಂತೇಳಿ ಹಲವಾರು ಪ್ರಶ್ನೆಗಳು ಡಾಕ್ಟರ್ APJ ಅಬ್ದುಲ್ ಕಲಾಂ ಅವರ ತಲೆಯಲ್ಲಿ ಬಂದು ಹೋಗ್ತವೆ. ಆಗ ಅಶೋಕ ಗೆಳೆಯರೇ, ಅಶೋಕ್ ಮಾತಾಡ್ಕೊಂಡ ಅಷ್ಟೇ, ಗೆಳೆಯರೇ ಒಂದು ವಿಷಯವನ್ನಂತೂ ನಾನೀಗ ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕು. ಜಯ ಎಂಬುದು ಸಾವನ್ನು ಉಂಟು ಮಾಡುವುದರಲ್ಲಿಲ್ಲ, ಗೆಲುವು ಅನ್ನುವಂಥದ್ದು ಒಂದು ಕೊಲೆ ಮಾಡೋದರಿಂದ ಗೆಲುವು ಅಲ್ಲ, ಸಾವನ್ನು ಉಂಟು ಮಾಡೋದರಲ್ಲಿ ಗೆಲುವಿಲ್ಲ. ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ನಿರ್ಮಾಣವೇ ಅಂದರೆ ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ನಿರ್ಮಾಣವೇ ನಿಜವಾದ ಗೆಲುವು ಎಂದು ಹೇಳುತ್ತಾರೆ. ಶಾಂತಿಯನ್ನು ನೆಲೆಸಬೇಕು, ನೆಮ್ಮದಿಯನ್ನು ನೆಲೆಸಬೇಕು, ಅದೇ ನಿಜವಾದಂಥ ಗೆಲುವು ಅನ್ನುವಂಥದ್ದು ಅಶೋಕ ಹೇಳುವಂಥದ್ದು. ಸೊ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕನಸು ಮತ್ತು ಸಂದೇಶ ಅನ್ನುವಂಥ ಗದ್ಯಪಾಠ ಮುಕ್ತಾಯಗೊಳ್ತದೆ. ಇದರಲ್ಲಿ ನಿಮ್ಗೆ ಏನೇನು ಡಿಫಿಕಲ್ಟ್ ಅನಿಸಿದ್ರೆ ಮಾರ್ಕ್ ಮಾಡಿಟ್ಕೊಳ್ಳಿ, ನಾಳೆ ರೆಗ್ಯುಲರ್ ಚಾಲು ಅದರಾಗ ಮತ್ತೆ ಇನ್ನೊಂದ್ಸಾರಿ ಡಿಸ್ಕಷನ್ ಮಾಡಲಿ ಅಂತ ಹೇಳ್ತಾ ಈ ಅವಧಿಯೊಳಗೆ ನಾನು ಕ್ಲಾಸನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರೂ ಕಾಪಿ ರೈಟಿಂಗ್ ಬರೀತಾ ಇರು, ಆಮೇಲೆ ಫೇರ್ ಬರೀರಿ, ಎಷ್ಟು ಪಾಠ ಆಗ್ಯಾವ ಅಷ್ಟು ಫೇರ್ ಬರೀರಿ. ನಾಳೆ ನಿಮ್ಗೆ ಬಿಟ್ಟದ್ದಲ್ಲ, ನಾ ಬರ್ದಿಲ್ಲರಿ ಅದು ಕುಂಟನೆ ಕೇಳೋದ್ರೆ ನಾ ಕೇಳೋದು, ಪ್ರತಿಯೊಬ್ಬರು ಬರೀತಾ ಇದ್ದೀನಿ. ಅರ್ಥ ಆಯ್ತು, ಧನ್ಯವಾದಗಳು.